ಹಲೋ ಗಾಯ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಒಂದು ಹೊಸ ಬೈಕ್ ಬಂದೈತಿ. ಇಲ್ಲಿ ನೋಡ್ತಿರ್ಬೋದು, ಎರಡೆರಡು ಬೈಕ್ ಯಾವ್ದಂತ ಗೆಸ್ ಮಾಡಿರಿ. ಆಲ್ರೆಡಿ ನನ್ನ ಥಂಬ್ನೇಲ್ ನೋಡಿರ್ತೀರಿ ನೀವು, Z900 ಅಂತೇಳಿ. ಈ ಎರಡರೊಳಗೆ ಡಿಫ್ರೆನ್ಸ್ ನೋಡೋದು ಭಾಳ ಕಷ್ಟ ಐತಿ. ಆ್ಯಕ್ಚುಲಿ ಇವತ್ತು Z900 ರಿವ್ಯೂ ಮಾಡಕ್ಕೆ ಹೊಂಟೇವೆ ನಾವು. ಸೊ ಲೊಕೇಶನ್ ಸೇಮ್ ಇರ್ತೈತಿ. ನಾವು ಲಾಸ್ಟ್ ಟೈಮ್ ಈಗ ಆಲ್ರೆಡಿ Z800 ಅಲ್ಲೇ ಮಾಡೇವಿ, ಅದೇ ಲೊಕೇಶನ್ದಾಗ ಬೈಕ್ ರಿವ್ಯೂ. ಆಮೇಲೆ ಬೆನ್ನಲ್ಲಿ TRK ನೋಡಿದ್ರಲ್ಲ, ಅದು ಸೇಮ್ ಲೊಕೇಶನ್ನಾಗ ಮಾಡೇವಿ. ಸೊ ಇವತ್ತು ಅದೇ ಲೊಕೇಶನಿಗೆ ಹೊಂಟೇವಿ Z900 ರಿವ್ಯೂ ಮಾಡೋಕ್ಕೆ. ನಡ್ರಿ ಅಂತ ಹೋಗೋಣ. ಸೊ ಲೊಕೇಶನ್ ರೀಚ್ ಆದ್ವಿ. ಸಿನಿಮ್ಯಾಟಿಕ್ಸ್ ನೋಡ್ಕೊಂಬರ್ರಿ. ನಮ್ದೆಲ್ಲ ರೂಟೀನ್ ಸೇಮ್ ಇರ್ತೈತಿ ಎಲ್ಲ ಬೈಕಿಂದು. ಸಿನಿಮ್ಯಾಟಿಕ್ಸ್ ನೋಡ್ಕೊಂಬಂದಾಗ ರಿವ್ಯೂ ಚಾಲೂ ಮಾಡೋಣಂತ. ಪ್ರಭು ಅವ್ರಿಗೂ ಭೇಟಿ ಮಾಡಿಸ್ತೇನೆ. ಸಿಗೋಣ ನಡ್ರಿ. ಸಿನಿಮ್ಯಾಟಿಕ್ಸ್ ನೋಡ್ಕೊಂಬಂದ್ವಿ. ಈಗ ಬೈಕ್ ರಿವ್ಯೂ ಮಾಡೋಣಂತೆ. ಅದಕ್ಕಿಂತ ಮುಂಚೆ ಪ್ರಭು ಅವ್ರಿಗೆ ಭೇಟಿ ಮಾಡಿಸ್ತೀನಿ, ಬೈಕ್ ಓನರ್. ಸೊ ಇಲ್ಲೇ ಅದಾರ ನೋಡ್ರಿ ಪ್ರಭು ಅವರೇ. ಹಾಯ್ ರೀ. ಹಾಯ್. ಸೊ ಬೈಕ್ ರಿವ್ಯೂ ಮಾಡೋಣಂತ. ಇವ್ರು ಶಶಿಧರ್ ಅವ್ರ ಫ್ರೆಂಡ್. ಅವ್ರ ಬೈಕ್ ಐತೆ ನೋಡ್ರಿ ಅಲ್ಲೇ Z800. ಸೊ ಅವ್ರದ್ದು ಬೈಕದ ರಿವ್ಯೂ ನೋಡ್ರಿ, ಯೂಟ್ಯೂಬ್ನಾಗ ಐತಿ. ಸೊ ನಾವೆಲ್ಲ ಭೇಟಿಯಾಗಿದ್ದೆ ಶೋಯಬ್ ಅವರಿಂದ. ಶೋಯಬ್ ಅವ್ರು ಯಾರಂತ ಗೊತ್ತಾಯ್ತು ನಿಮಗೆ. ಸೊ ಫಸ್ಟ್ ಬೈಕ್ ರಿವ್ಯೂ ಮಾಡಿದ್ದು ನಾ ಅವ್ರದ್ದು, ಶೋಯಬ್ ಅವ್ರದ್ದು ZX10R ಇತ್ತಲ್ಲ. ಸೊ ಆ ಬೈಕು ನೀವು ರಿವ್ಯೂ ಮಾಡಿದ್ದು ನೋಡ್ಕೊಂಬರ್ರಿ, ಐ ಬಟನ್ನ ಕೊಟ್ಟಿರ್ತೀನಿ. ನಡ್ರಿ ಅಂತ ಈಗ ಕವಾಸಕಿ Z900 ರಿವ್ಯೂ ಸ್ಟಾರ್ಟ್ ಮಾಡೋಣಂತೆ. ಸೊ ಇದು ನೋಡ್ರಿ ಗಾಡಿದು ಫ್ರಂಟ್ ಲುಕ್ Z900. ಇದ್ರದ್ದು ಕಾಸ್ಟ್ ನಿಮಗೆ ಆನ್ ರೋಡ್ ಈಗ ಸದ್ಯಕ್ಕಿರೋ ಪ್ರೈಸ್ ಅಂದ್ರೆ 12.5 lakhs ಆಗ್ತೈತಿ. ಅದ್ರ ಮೇಲೆ ಇವರು ಎಕ್ಸ್ಟ್ರಾ ಏನೇನೋ ಹಾಕ್ಸಾರ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳೋಣಂತೆ. ಫ್ರಂಟ್ ಲುಕ್ ಈ ಟೈಪ್ ಕಾಣ್ತೈತೆ ನೋಡ್ರಿ. ಇದ್ರದ್ದು ಫ್ರಂಟ್ ಮಾಸ್ಕ್ ಇದೆ. ಸೊ Z800 ಏನೈತಲ್ಲ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗ್ತೈತಿ. ಇದ್ರದ್ದು ಮಾಸ್ಕ್ ಸ್ವಲ್ಪ ಕೆಳಗೆ ಬರ್ತೈತಿ. ಸೊ ಇದಕ್ಕೆ ಅಪ್ಸೈಡ್ ಡೌನ್ ಫೋರ್ಕ್ ಬರ್ತಾವೆ, ಅಡ್ಜಸ್ಟೇಬಲ್ ಇರ್ತೈತೆ. ಅದೇ ನಾವು Z800ನಾಗ ಏನು ನೋಡಿದ್ವಿ ಅದೆಲ್ಲ ರಾ ಐತೆ, ಏನು ಅಡ್ಜಸ್ಟೇಬಲ್ ಇರ್ದಿದ್ದಿಲ್ಲ. ಇದಕ್ಕೆ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಬರ್ತಾವೆ ಅಪ್ಸೈಡ್ ಡೌನ್. ಮುಂದೆ ನೋಡಿದ್ರೆ ABS ಡುವೆಲ್ ಚಾನಲ್ ABS ಐತಿ. ಇವರು ಟೈರ್ ಅಪ್ಗ್ರೇಡ್ ಮಾಡ್ಸಾರೆ. ಇದು ಸೈಜ್ ಬಂದು 120/70 ZR17 ಇದೆ. ಸೊ ನಾರ್ಮಲ್ ಸ್ಟಾಕ್ಕಿಂತನೂ 110 ಸೈಜ್ ಹೆಚ್ಚಿಗೆ ಇದ್ರದ್ದು. ಇಲ್ಲಿ ಕೊಡೋದು 900cc ಅಂತ ಕೊಟ್ಟಾರ ಇವ್ರು. ಆದರೆ ಇದ್ರದ್ದು ಎಕ್ಸಾಕ್ಟ್ CC ಇಂಜಿನ್ CC ಎಷ್ಟೈತೆ ಅಂದ್ರೆ 948cc, ಆಲ್ಮೋಸ್ಟ್ 1000cc ಬರ್ತೈತಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇದ್ರದ್ದು ಇಂಜಿನ್ 4 ಸಿಲಿಂಡರ್ ಇರ್ತಾವೆ. ಇಲ್ಲಿ ಕಾಣ್ತೈತೆ ನೋಡ್ರಿ, 4 ಹೆಡರ್ಸ್ ಇದೆ. ಇದೇನು ಔಟ್ಲೆಟ್ಸ್ ಅದಾವಲ್ಲ ಇದ್ರ ಬಗ್ಗೆ ಲಾಸ್ಟಿಗೆ ಹೇಳೋಣ, ಯಾಕಂದ್ರೆ ಎಕ್ಸಾಸ್ಟ್ದು ಸ್ವಲ್ಪ ಡೀಟೇಲ್ಸ್ ಕೊಡ್ಬೇಕು ನಿಮಗೆ. ಇಲ್ಲಿ ಮ್ಯಾಲೆ ನೋಡಿದ್ರೆ ನಿಮಗೆ 17 ಲೀಟರ್ ಟ್ಯಾಂಕ್ ಕಾಣ್ತೈತಿ. ಈಗ ಕವಾಸಕಿ ಬ್ರ್ಯಾಂಡಿಂಗ್ ಐತೆ ನೋಡ್ರಿ. ಅದ್ರದ್ದು ಹಳೆ Z800 ಏನು ನೋಡಿದ್ವಿ ಅದು ಬರೀ 14-15 ಲೀಟರ್ಸ್ ಇತ್ತು. ಇದಕ್ಕೆ ಹೆಚ್ಚಿಗೆ ಕೊಟ್ಟಾರ 17 ಲೀಟರ್ಸ್ ಟ್ಯಾಂಕ್. ಸೊ ನೆಕ್ಸ್ಟ್ ಗಾಡಿದ ಮೀಟರ್ ನೋಡ್ರಿ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಐತಿ Z800ಕಿಂತ. ಇಲ್ಲಿ ನೋಡ್ರಿ 13,000 RPM ಇದ್ರದ್ದು. ಟಾಪ್ ಸ್ಪೀಡ್ ಸ್ವಲ್ಪ ಹೆಚ್ಚಿಗೆ ಐತೆ ಅದಕ್ಕಿಂತ, ಯಾಕಂದ್ರೆ ಆಬ್ವಿಯಸ್ಲಿ 100cc ಹೆಚ್ಚಿಗೆ ಐತಿ. ಆಮೇಲೆ ಇದ್ರದ್ದು ಪವರು ಜಾಸ್ತಿ ಐತಿ. ಪವರ್ದು ಏನೇನು ಡೀಟೇಲ್ಸ್ ಅದಾವೆ ಅದನ್ನು ಹೇಳ್ತೇನೆ. ಸೊ ಇದ್ರ ಸ್ಪೀಡ್ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ಗೇರ್ನಾಗ 100+ ಹೋಗ್ಬಿಡ್ತೈತಿ. ಆಮೇಲೆ ನೀವು 6 ಗೇರ್ಸ್ ತೆಗೆದ್ಮೇಲೆ ಆಲ್ಮೋಸ್ಟ್ ಗಾಡಿ ಫುಲ್ ಫ್ರೀ ಆಗಿಬಿಡ್ತೈತಿ. ನಿಮಗೆ 255 km/h ಪ್ಲಸ್ ಹೋಗ್ತೈತಿ. 255 km/h. ಅದನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ಭಾಳ ಪವರ್ ಬೇಕು ನಮಗೂ. ಗಾಡಿಗೆ ಅಷ್ಟ ನಮಗೂ ಭಾಳ ಪವರ್ ಬೇಕು. ಸೊ ನೆಕ್ಸ್ಟ್ ಗಾಡಿದ ಏನೇನು ಪವರ್ ರೇಷಿಯೋಸ್ ಅದಾವ ಅದ್ರ ಬಗ್ಗೆ ಮಾತಾಡೋಣ. ಇದ್ರ ಹಾರ್ಸ್ ಪವರ್ 125 bhp. ಪವರ್ ಬಗ್ಗೆ ಮಾತಾಡ್ಬೇಕಂದ್ರೆ ಈಗ ಸ್ಟಾಕ್ ಬರೋದು 125 bhp. ಆದರೆ ಇವರು ಎಕ್ಸಾಸ್ಟ್ ಅದು ಹಾಕ್ಸಾರಲ್ಲ, ಸೊ ಏರ್ ಫ್ಲೋ ಜಾಸ್ತಿ ಆಗಿ ಇನ್ನೂ ಪವರ್ ಹೆಚ್ಚಿಗೆ ಆಗ್ತೈತಿ. ಸೊ ಕರೆಂಟ್ಲಿ ಇದು 130 bhp ಐತಿ. ಆಮೇಲೆ ಇವ್ರು ಪ್ರಭು ಅವರು ಸ್ವಲ್ಪ ಸ್ಟೇಜ್ 2 ಟ್ಯೂನ್ ಮಾಡ್ಸೋರದಾರ ಈಗ ಬರೋ ದಿವಸನಾಗ. ಸೊ ಅವಾಗ ಏನಾಗ್ತೈತಿ 110 bhp ಹೆಚ್ಚಿಗೆ ಆಗ್ಬಿಡ್ತೈತಿ. 140 bhp ಆಗ್ತೈತಿ ಟೋಟಲ್ ಗಾಡಿ. ಇಮ್ಯಾಜಿನ್ ಮಾಡ್ರಿ ಅಷ್ಟು ಪವರ್ಫುಲ್ ಆಗ್ತೈತೆ. ಅವಾಗ ಮುಟ್ಟಿದ್ರೆ ಸಾಕು ವಿಲಿ ಹೇಳಾಕತ್ ಬಿಡ್ತೈತೆ, ಅಷ್ಟು ಪವರ್ಫುಲ್ ಆಗ್ತೈತೆ ಗಾಡಿ. ನೆಕ್ಸ್ಟ್ ಇದ್ರ ಮೈಲೇಜ್ ಬಗ್ಗೆ ಮಾತಾಡ್ಬೇಕಂದ್ರೆ ಈಗ ನೀವು ಕಾಮನ್ಲಿ ನೋಡಿರಿ ಸೂಪರ್ ಬೈಕ್ಸ್ ಯಾರು ಸ್ಲೋ ಹೊಡೆಯಂಗಿಲ್ಲ. ಸೊ ಅಂಥ ಟೈಮ್ದಾಗ ಏನಾಗ್ತೈತಿ 110ಕಿಂತ ಕಡಿಮೆನೇ ಬರ್ತೈತಿ ಇದ್ರ ಮೈಲೇಜ್. ನೀವು ಮೇಂಟೈನ್ ಮಾಡ್ತೀರಿ ಅಂತಂದ್ರೆ ಆ 6th ಗೇರ್ನಾಗ ನೀವು 100-110 ಹಿಂಗೆ ಕ್ರೂಸ್ ಮಾಡಿದ್ರಿ ಅಂದ್ರೆ 115. ಇವ್ರು ಕ್ಲೇಮ್ ಮಾಡೋದು 15 ಇದ್ರ ಮೈಲೇಜ್. ಆದ್ರೆ 115 ಮಟ್ಟ ಮೈಲೇಜ್ ಸಿಗ್ತೈತಿ ಇದ್ರದ್ದು. ಇದಕ್ಕೆ ಯಾವುದೂ ರೈಡ್ ಮೋಡ್ಸ್ ಬರಂಗಿಲ್ಲ, ಯಾಕಂದ್ರೆ ಫುಲ್ ರಾ ಐತಿ. ಈಗಿನ ಗಾಡಿ ಈಗಿನ ಸೂಪರ್ ಬೈಕ್ಸ್ ಏನದಾವಲ್ಲ ಅವಕ್ಕೆಲ್ಲ ರೈಡ್ ಮೋಡ್ಸ್ ಬರ್ತಾವೆ. ವೀಲಿ ಕಂಟ್ರೋಲ್, ಟ್ರಾಕ್ಷನ್ ಕಂಟ್ರೋಲ್, ಕ್ರೂಸ್ ಕಂಟ್ರೋಲ್ ಎಲ್ಲ ಬರ್ತಾವೆ. ಆದರೆ ಈ ಗಾಡಿಗೆ ಏನೂ ಇಲ್ಲ. ಏನೇನು ಬೇಸಿಕ್ ಸ್ಕಿಲ್ಸ್ ಬೇಕಲ್ಲ ಅವೆಲ್ಲ ರೈಡರ್ಗೆ ಬೇಕಾಗುತ್ತೆ. ಈಗಿನ ಸೂಪರ್ ಬೈಕ್ಸ್ ಏನದಾವೆ ಸ್ವಲ್ಪ ಅಸಿಸ್ಟ್ ಮಾಡ್ತಾವೆ ರೈಡರ್ಸಿಗೆ. ಅಷ್ಟು ಏನು ಸ್ಕಿಲ್ಫುಲ್ ಇದ್ದಿದ್ದಿಲ್ಲ ಅಂದರೂ ನಡೀತೈತಿ ರೈಡರೇ.
ಸೊ ನೆಕ್ಸ್ಟ್ ಈ ಗಾಡಿದ ಇನ್ನೊಂದು ಸ್ವಲ್ಪ ಫೀಚರ್ಸ್ ಬಗ್ಗೆ ಮಾತಾಡೋಣಂತೆ. ನೋಡ್ರಿ ಗೇರ್ ಲಿವರ್, ಶೂ ಪ್ರೊಟೆಕ್ಟರ್ ಹಾಕ್ಸಾರ ಅವ್ರೆ, ಅದೇನು ಭಾಳ ಕಾಸ್ಟ್ಲಿ ಇಲ್ಲ. ಆದರೆ ಈಗ ನೆಕ್ಸ್ಟ್ ಗಾಡಿಗೆ ಏನೇನು ಶೋರೂಮಿಂದ ಬಂದಿದ್ದು ಗಾಡಿ ಬಿಟ್ಟು ಎಕ್ಸ್ಟ್ರಾ ಏನೇನು ಹಾಕ್ಸಾರ ಅದ್ರ ಬಗ್ಗೆ ಮಾತಾಡೋಣಂತ. ಸೊ ಅದ್ರ ಬಗ್ಗೆ ಮಾತಾಡೋದು ಭಾಳ ಐತಿ. ಸೊ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣಂತ. ಇದಕ್ಕೇನು ಫೋರ್ಕ್ ಐತಲ್ಲ, ಇದು ಸಸ್ಪೆನ್ಷನ್ ಫೋರ್ಕ್, ಅದಕ್ಕೆ ಸ್ಲೈಡರ್ಸ್ ಹಾಕ್ಸಾರ ಅವ್ರೆ, ಫೋರ್ಕ್ ಸ್ಲೈಡರ್ಸ್ ಅಂತಾರೆ ಇವಕ್ಕೆ. ಸೊ ಇದು ನೆಕ್ಸ್ಟ್ ಫ್ರೇಮ್ ಸ್ಲೈಡರ್ಸ್ ಹಾಕ್ಸಾರೆ. ಇದು ಆಲ್ಮೋಸ್ಟ್ ಎಲ್ಲ ಸೂಪರ್ ಬೈಕ್ಸು ಹಾಕ್ಸಿರ್ತಾರೆ. ರೇಡಿಯೇಟರ್ ಗಾರ್ಡ್ ಹಾಕ್ಸಾರೆ. ಸೊ ಇವೆಲ್ಲ R&G ಕಂಪ್ನಿ ಇದೆ. ನೆಕ್ಸ್ಟ್ ಇನ್ನೊಂದು ನಿಮ್ಗೆ ಸ್ಪೆಷಲ್ ತೋರಿಸ್ಬೇಕಿತ್ತೆ, ಇವು ಪ್ಯಾಡಾಕ್ ಸ್ಪೂಲ್ಸ್ ಅಂತ ಹೇಳಿ. ಇದು ಎದಕ್ಕೆ ಯೂಸ್ ಆಗ್ತೈತೆ ಅಂದರೆ, ನೀವು ಪ್ಯಾಡಾಕ್ ಸ್ಟ್ಯಾಂಡ್ ಅದು ಹಾಕ್ತಿರಲ್ಲ, ಇದು ಎರಡೂ ಸೈಡ್ ಇರ್ತೈತಿ, ಈ ಕಡೆನೂ ಹಾಕಿರ್ತಾರೆ, ಆ ಕಡೆನೂ ಹಾಕಿರ್ತಾರೆ. ಸೊ ಇದ್ರದ್ದು ಒಂದ್ರದ್ದು ಕಾಸ್ಟ್ ಹೇಳ್ತೀನಿ. ಇದು ಎಷ್ಟೈತೆ ನೋಡಿರಿ, ಒಂದು ಸ್ಕ್ರೂ ಇದ್ದಂಗೆ ಐತಿ ಸಣ್ಣದೆ. ಇದಕ್ಕೆ ಒಂದು 3500. ಇವು ಎಲ್ಲ ಕಾಸ್ಟ್ಲಿ ಅದಾವೆ. ನೀವು ಫ್ರೇಮ್ ಸ್ಲೈಡರ್ಸ್ ಅದು ನೋಡಿದಿರಲ್ಲ, ಇವೆಲ್ಲ ಸೇರಿಸಿ 125K ಆಗ್ತೈತಿ. 25,000 ಬರೀ ಫ್ರೇಮ್ ಸ್ಲೈಡರ್ಸ್, ಫೋರ್ಕ್ ಸ್ಲೈಡರ್ಸ್, ಆಮೇಲೆ ಇದು ಪ್ಯಾಡಾಕ್ ಸ್ಪೂಲ್ಸ್ ಈ ಸೈಡೂ ಇರ್ತೈತಿ. ಸೊ ನೋಡಿರಿ, ಇಲ್ಲೂ ಐತೆ ನೋಡಿರಿ. ಆಮೇಲೆ ನಿಮಗೆ ಫ್ರೇಮ್ ಸ್ಲೈಡರ್ಸ್ ಇಲ್ಲೂ ಕಾಣ್ತೈತಿ. ಆಮೇಲೆ ಇದ್ರ ಜೊತೆಗೆ ಹ್ಯಾಂಡಲ್ ಬಾರ್ ಎಂಡ ಇದು ಬೇರೆ ಟೈಪ್ ಹಾಕ್ಸಾರೆ. ಕಲರ್ ನೋಡ್ರಿ ಅಷ್ಟೊಂದು ಮ್ಯಾಚ್ ಆಗತೈತಿ ಇದಕ್ಕೆ. ನೆಕ್ಸ್ಟ್ ನಾವು ಹಿಂದಿನ ಟೈರ್ ಬಗ್ಗೆ ಮಾತಾಡೋಣಂತೆ. ಹಿಂದಿನ ಟೈರ್ ಇವರು ಮತ್ತು ಬೇರೆ ಹಾಕ್ಸಾರ ಇವ್ರೆ, ಸ್ಟಾಕ್ ಅಲ್ಲ ಇದೆ. ಸ್ಟಾಕ್ ಬರೋದು 180 ಸೈಜಿಂದ ಬರ್ತೈತಿ. ಆದರೆ ಇವರು 190/55 ZR17 ರೊಸೋ 3 ಟೈರ್ ಹಾಕ್ಸಾರ ಇವ್ರೆ. ನಿಮ್ಗೆ ಟೈರ್ ಇದು 37K ಬರ್ತೈತಿ ಟೈರಿನ ಕಾಸ್ಟ್. ವಿಚಾರ ಮಾಡ್ರಿ ಎಷ್ಟು ಕಾಸ್ಟ್ಲಿ ಅದಾವ್ದು ಇದೆಲ್ಲ ಸಾಮಾನ್ ಇದ್ರದೆ. ಸೊ ಎಷ್ಟು ಫಾಸ್ಟ್ ಹೋಗ್ತೈತೆ ಗಾಡಿ, ಅಷ್ಟು ಫಾಸ್ಟ್ ಬ್ರೇಕ್ನು ಹತ್ಬೇಕು. ಸೊ ನಿಸ್ಸಿನ್ ಬ್ರೇಕ್ ಕ್ಯಾಲಿಪರ್ಸ್ ಇವೆ. ಲಾಸ್ಟ್ ಇದ್ರದ್ದು ಎಕ್ಸಾಸ್ಟ್ ಬಗ್ಗೆ ಮಾತಾಡೋಣ. SC ಪ್ರಾಜೆಕ್ಟ್ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಇದೆ, ಭಾಳ ಕಾಸ್ಟ್ಲಿ ಆಗ್ತೈತಿ. 1.5 lakhs ತನಕ ಹೋಗ್ತೈತಿ. ಇದು ಸೇಮ್ ಎಕ್ಸಾಸ್ಟ್ ನೀವು ZX 10R ನೋಡಿದಿರಿ ನಮ್ಮ ಶೋಯಬ್ ಅವ್ರದ್ದು, ಅದ್ರಗತ್ಲೇನ ಇದು. ಆದ್ರೆ ಅದಿನ್ನೂ ಕಾಸ್ಟ್ಲಿ ಆಗ್ತೈತಿ. ಇದು ಸ್ವಲ್ಪ ಚೀಪ್ ಆಗ್ತೈತಿ. ಹೆಂಗೆ ಮಾಡಲ್ಸ್ ಚೇಂಜ್ ಆಗ್ತಾವೆ ಗಾಡಿದ, ಅದ್ರ ಪ್ರಕಾರ ಎಕ್ಸಾಸ್ಟ್ದು ಪ್ರೈಸ್ ಚೇಂಜ್ ಆಗ್ತೈತಿ. ಇದು ಟೈಟಾನಿಯಂ ಎಕ್ಸಾಸ್ಟ್ ಇದೆ, ಫುಲ್ ಸಿಸ್ಟಮ್ ನೀವು ನೋಡ್ಬೋದೆ ಇಲ್ಲಿಂದನೇ. ನಿಮಗೆ ZX 10R ರಿವ್ಯೂನಾಗೂ ಹೇಳೇನಿ, ಇವು ಹೆಡ್ರಸ್ ಹೆಂಗೆ ಕಾಣ್ತಾವೆ ಇಲ್ಲಿಂದ ಅಂತ ಹೇಳಿ. ಸ್ವಲ್ಪ ಪರ್ಪಲಿಶ್ ಚೇಂಜ್ ಆಗ್ತಾವೆ ಇದು ಕಲರ್ಸ್. ಅಲ್ಲೇ ಗೊತ್ತಾಗ್ತದೆ ನಿಮಗೆ ಸೈಲೆನ್ಸರ್ ಒರಿಜಿನಲ್ ಐತೋ ಇಲ್ಲೋ ಅಂತಂದು. ಎಕ್ಸಾಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಆಗ್ತೈತಿ, ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಅಂದರೆ. ಇಲ್ಲಿ ಬಂದು ಇಲ್ಲಿ ಎಂಡ್ ಆಗ್ತೈತಿ. ಸೊ ಫುಲ್ ಟೈಟಾನಿಯಂ ಎಕ್ಸಾಸ್ಟ್ ಇದೆ. ನಾರ್ಮಲ್ ಸ್ಟಾಕ್ ಎಕ್ಸಾಸ್ಟ್, ಆಮೇಲೆ ಬೇರೆ ಬೇರೆ ಗಾಡಿದ ಎಲ್ಲ ಕಸ್ಟಮೈಸ್ಡು ಹಾಕ್ಸಿರ್ತಾರೆ ಎಕ್ಸಾಸ್ಟ್. ಆದರೆ ಇವು SC ಪ್ರಾಜೆಕ್ಟ್ ಆಮೇಲೆ ರೇಸ್ ಫಿಟ್ ಎಕ್ಸಾಸ್ಟ್ ಏನಿರ್ತಾವೆ ಇವು ಭಾಳ ಲಾಡ್ ಇರ್ತಾವೆ. ಆಮೇಲೆ ಈ ಎಕ್ಸಾಸ್ಟ್ ಹಾಕೋದ್ರಿಂದ ಪವರ್ ರೇಷನು ಚೇಂಜ್ ಆಗಿಬಿಡ್ತೈತಿ. ಸೊ ಇದು ಸ್ಟಾಕ್ ಬರೋದು 125 bhp ಆಗಲೇ ಹೇಳಿದಲ್ಲ. ಇಂಥ ಎಕ್ಸಾಸ್ಟ್ ಹಾಕ್ಸಿದ ಕೂಡಲೇ ಪವರ್ ನಿಮ್ಗೆ ಜಾಸ್ತಿ ಆಗ್ಬಿಡ್ತೈತಿ, ಒಂದು 5 bhp ಹೆಚ್ಚಿಗೆ ಆಗ್ಬಿಡ್ತೈತಿ. ಒಂದು ಮಿಸ್ ಮಾಡಿದೆ ನಿಮಗೆ ಹೇಳೋದೆ, ಇಲ್ಲಿ ನೋಡ್ರಿ ರೇರ್ ಸಸ್ಪೆನ್ಷನ್ ಇದ್ರದ್ದು ಚೇಂಜ್ ಐತಿ, ಫುಲ್ ಅಡ್ಜಸ್ಟೇಬಲ್. ಇದು ಹಾರಿಜಾಂಟಲ್ ಪ್ಲೇಸ್ಮೆಂಟ್ ಐತಿ. ಈಗ ಬರೋ ಎಲ್ಲ ಗಾಡಿಗೆ ಆಲ್ಮೋಸ್ಟ್ ಹಾರಿಜಾಂಟಲ್ ಪ್ಲೇಸ್ಮೆಂಟ್ ಇರ್ತವೆ, ಎಸ್ಪೆಷಲಿ ಕ್ರೂಸ್ ಬೈಕ್ಸಿಗೆ ಮತ್ತು ನೇಕೆಡ್ ಬೈಕ್ಸಿಗೆ ಹೆಂಗೆ ಇರ್ತೈತೆ ಸಸ್ಪೆನ್ಷನ್. ಲಾಸ್ಟ್ ಇದ್ರದ್ದೊಂದು ಕೋಲ್ಡ್ ಸ್ಟಾರ್ಟ್ ಕೇಳ್ಬಿಡೋಣ ನೋಡ್ರಿ. ಎಕ್ಸಾಸ್ಟ್ ಇದೆ ಅಲ್ಲದೆ. ಸೊ ಇದೆ ನೋಡ್ರಿ ನಮ್ಮ Kawasaki Z900 ರಿವ್ಯೂ. ಈಗ ನೆಕ್ಸ್ಟ್ ಗಾಡಿದು ತೊಗೊಂಡು ಒಂದು ಶಾರ್ಟ್ ರೈಡ್ ಹೋಗೋಣಂತ ಇಲ್ಲೇ. ಸೊ ಅದರದ್ದು ಒಂದು ಸ್ವಲ್ಪ ಕ್ಲಿಪ್ಸ್ ಹಾಕ್ತೇನೆ, ನೋಡ್ಕೊಂಬರ್ರಿ. ಸೊ ರೆಡಿ ಫಾರ್ ಆ್ಯಕ್ಷನ್, ಎರಡು ಗಾಡಿ ರೆಡಿ ಅದಾವೆ ರೀ. ಈಗ ತೊಗೊಂಡೋಗಿ ಒಂದು ಸ್ಟ್ರೆಚಿಗೆ ಕರ್ಕೊಂಡು ಹೋಗ್ಬೇಕು ಗಾಡಿಗೆ. ಒಂದೆರಡು ಫ್ಲೈ ಬೈ ನಿಮಗೆ ತೋರಿಸ್ಬೇಕು ಸಾಕು. ನೋಡಿರಿ ಎರಡೂ ರೆಡಿ ಅದಾವೆ, ನಡೀರಿ ಒಂದು ತೊಗೋಣ. ಮುಗೀತು ನೋಡ್ರಿ ರಿವ್ಯೂ Z900. ಎಲ್ಲರಿಗೂ ಲೈಕ್ ಆಯ್ತು ಅನ್ಕೋತೇನೆ. ಪ್ರಭು ಅವ್ರೆ ಮತ್ತು ಶಶಿಧರ್ ಅವ್ರೆ, ಬಾಯ್ ಬಾಯ್ ಬಾಯ್. ಎಷ್ಟು ಲೌಡ್ ಅದಾವ ನೋಡ್ರಿ ಗಾಡಿ. ಸೊ ನೋಡ್ರಿ ನಾವು ನಮ್ಮ ಮನೆ ಕಡೆ ಹೋಗೋಣಂತ, ಇಲ್ಲಿಗೆ ಎಂಡ್ ಮಾಡೋಣಂತ. ಸಿ ಯು ಗೈಸ್, ಬಾಯ್ ಬಾಯ್, ಟೇಕ್ ಕೇರ್.
1000